ಎ ಭಾರತೀಯ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿತ್ತು. ಆದರೆ ಎ ಶುರುವಾಗಿದ್ದೇ ಒಂದು ಚಾಲೆಂಜ್. ಸಿನಿಮಾ ಪೂರ್ತಿಯಾಗಿದ್ದು ಒಂದು ಯುದ್ಧ, ರಿಲೀಸ್ ಮಾಡಿದ್ದು ಮಹಾಯುದ್ಧ. ಪ್ರೇಕ್ಷಕರು ಮೆಚ್ಚಿದ್ದರು, ಅದನ್ನು ಥಿಯೇಟರ್ನಲ್ಲಿ ಉಳಿಸಿಕೊಳ್ಳಲು ನಡೆದಿದ್ದು ಮತ್ತೆ ಹೋರಾಟ. ಒಟ್ಟಿನಲ್ಲಿ ಎ ಶುರುವಾಗಿ, ಮುಹೂರ್ತವಾಗಿ, ಶೂಟಿಂಗ್ ಆಗಿ, ಎಡಿಟಿಂಗ್ ಆಗಿ, ಸೆನ್ಸಾರ್ ಆಗಿ, ರಿಲೀಸ್ ಆಗಿ ಗೆದ್ದು ಥಿಯೇಟರ್ನಿಂದ ಹೊರಹೋಗುವವರೆಗೂ ಹೋರಾಟ, ಹೋರಾಟ, ಹೋರಾಟ. ಎ ಅದು ಕೇವಲ ಚಿತ್ರವಾಗಿರಲಿಲ್ಲ, ಹೊಸತನಗಳ ಕ್ರಾಂತಿಯನ್ನೇ ಮಾಡಿದ ಸಿನಿಮಾ. ಅದೊಂದು ಸಿನಿಮಾ ಗೆಲ್ಲದೆ ಹೋಗಿದ್ದರೆ ಚಿತ್ರರಂಗದ ಇತಿಹಾಸದಲ್ಲಿ ಉಪೇಂದ್ರ ಅನ್ನೋ ಹೆಸರನ್ನು ಬೂದುಗನ್ನಡಿ ಹಾಕಿಕೊಂಡು ಬ್ಯಾಟರಿ ಬೆಳಕಿನಲ್ಲಿ ಹುಡುಕಬೇಕಿತ್ತು. ವೀಕ್ಷಕರೇ, ಎ ಅನ್ನೋ ಸಿನಿಮಾ ಇದೆಯಲ್ಲ, ಆ ಚಿತ್ರದ ಟೈಟಲ್ಲೇ ವಿಚಿತ್ರ. ಉಷ್, ಓಂ ಹೀಗೆ ಒಂದಕ್ಷರದ ಹೆಸರನ್ನ ಟೈಟಲ್ ಇಟ್ಟುಕೊಂಡು ಸಿನಿಮಾ ಮಾಡಿ ಸೆನ್ಸೇಷನ್ ಸೃಷ್ಟಿಸಿದ್ದ ಉಪೇಂದ್ರ ತಮ್ಮದೇ ನಿರ್ದೇಶನದ, ತಾವೇ ನಾಯಕರಾಗಿ ನಟಿಸಿದ ಚಿತ್ರಕ್ಕೂ ಒಂದಕ್ಷರದ ಟೈಟಲ್ ಅನ್ನೇ ಇಟ್ಟಿದ್ರು. ಎ ಅನ್ನೋ ಟೈಟಲ್ ಇಡೋಕು ಎಂಟೆದೆ ಬೇಕು. ಯಾಕಂದ್ರೆ ಎ ಸಿನಿಮಾ ಅಂದ್ರೆ ಅದು ಅಡಲ್ಟ್ ಸಿನಿಮಾ, ಹಸಿ ಬಿಸಿ ದೃಶ್ಯಗಳಿರೋ ಸಿನಿಮಾ ಅನ್ನೋದು ಆಗಿನ ಕಾಲದ ನಂಬಿಕೆ. ಅದು ಸತ್ಯವೂ ಆಗಿತ್ತು. ಎ ಅಂದ್ರೆ ವಯಸ್ಕರಿಗೆ ಮಾತ್ರ. ಆದ್ರೆ ಉಪೇಂದ್ರ ಎ ಅನ್ನೋ ಟೈಟಲ್ ಇಟ್ಟು ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಎಂದು ಟ್ಯಾಗ್ಲೈನ್ ಕೊಟ್ಟಿದ್ರು. ಆ ಚಿತ್ರದಲ್ಲಿ ನಿರ್ದೇಶಕ ಹಳಬ ಮತ್ತು ಪಳಗಿದ್ದ ಕಸುಬುದಾರ. ಆ ನಿರ್ದೇಶಕ ಅಷ್ಟೊತ್ತಿಗಾಗ್ಲೇ ಕನ್ನಡದಲ್ಲಿ ತರ್ಲೆ ನನ್ಮಗ, ಉಷ್ ಎಂದು ಎರಡು ಹಿಟ್ ಚಿತ್ರಗಳನ್ನು, ಓಂ ಎಂಬ ಒಂದು ಬ್ಲಾಕ್ ಬಸ್ಟರ್ ಚಿತ್ರವನ್ನು, ಆಪರೇಷನ್ ಅಂತ ಅನ್ನೋ ಸೂಪರ್ ಫ್ಲಾಪ್ ಚಿತ್ರವನ್ನೂ ಕೊಟ್ಟಿದ್ರು. ಆದ್ರೆ ಹೀರೋ ಆಗಿ ಹೊಸಬ, ಅದು ಉಪೇಂದ್ರ ಅವರೇ. ಓಂ ಹಿಟ್ ಆದ ನಂತರ ಉಪೇಂದ್ರ ಅವರ ನಸೀಬು ಬದಲಾಗಿತ್ತು. ಅಮಿತಾಬ್ ಬಚ್ಚನ್ ಕಣ್ಣು ಉಪ್ಪಿ ಮೇಲೆ ಬಿದ್ದಿತ್ತು. ಅವರು ಅಫೀಷಿಯಲ್ ಆಗಿ ಒಂದು ಸಿನಿಮಾ ಮಾಡೋಕೆ ಉಪ್ಪಿಗೆ ಚಾನ್ಸ್ ಕೊಟ್ಟಿದ್ರು. ಅವರದೇ ಸಂಸ್ಥೆ ನಡೆಸಿದ್ದ ವಿಶ್ವಸುಂದರಿ ಸ್ಪರ್ಧೆಯ ಹಿನ್ನೆಲೆಯಲ್ಲೇ ಕಥೆ ಮಾಡಿದ್ದ ಉಪ್ಪಿ 30,000 ಅಡಿಯಷ್ಟು ಶೂಟಿಂಗ್ ಕೂಡ ಮಾಡಿದ್ರು. ಆ ರೀಲ್ಗಳು ಇವತ್ತಿಗೂ ಉಪ್ಪಿ ಜೊತೆಯಲ್ಲೇ ಇವೆ. ಅಮಿತಾಬ್ ಬಚ್ಚನ್ ಬೀದಿಗೆ ಬೀಳೋದ್ರಿಂದ ಆ ಸಿನಿಮಾ ಅಲ್ಲಿಗೆ ನಿಂತು ಹೋಗಿತ್ತು. ಓಂ ಚಿತ್ರವನ್ನ ತೆಲುಗುನಲ್ಲಿ ಮಾಡೋಕೆ ಹೋಗಿದ್ದ ಉಪ್ಪಿಗೆ ಆ ಚಿತ್ರದ ನಾಯಕ ರಾಜಶೇಖರ್ ವಿಲನ್ ಆಗ್ಬಿಟ್ಟಿದ್ರು. ಪ್ರತಿ ದೃಶ್ಯದಲ್ಲೂ ತಾನೇ ಮಿಂಚಬೇಕು ಎಂದು ಹಠಕ್ಕೆ ರಾಜಶೇಖರ್ ಓಂನಂತ ಚಿತ್ರವನ್ನು ತಮಗೆ ಬೇಕಾದಂತೆ ಎಡಿಟ್ ಮಾಡಿಸಿದ್ರು. ಅದು ಉಪ್ಪಿಗೂ ಗೊತ್ತಿಲ್ಲದಂತೆ. ಕಥೆಯ ಪ್ರಮುಖ ದೃಶ್ಯಗಳಿದ್ದ 1,500 ಅಡಿಯನ್ನೇ ಕತ್ತರಿಸಿ ಎಸೆದು ಬಿಟ್ಟಿದ್ರಂತೆ ರಾಜಶೇಖರ್. ಚಿತ್ರವೂ ಹಾಗೆಯೇ ಆಗಿತ್ತು. ಇದರ ನಡುವೆ ಉಪೇಂದ್ರ ಹರ್ಷ ದರ್ಬಾರ್ ಅನ್ನೋ ಹುಡುಗನನ್ನ ನಾಯಕನನ್ನಾಗಿ ಮಾಡೋದಕ್ಕೆ ಹೊರಟು ಪ್ರಶ್ನಾರ್ಥಕ ಚಿಹ್ನೆಯ ಚಿತ್ರದ ಮುಹೂರ್ತವನ್ನು ಮಾಡಿದ್ರು. ಅದು ನಭೂತೋ ನಭವಿಷ್ಯತಿ ಅನ್ನೋ ಹಾಗೆ ನೆರವೇರಿತ್ತು. ಆದ್ರೆ ಉಪ್ಪಿಯ ಅಷ್ಟೂ ಚಿತ್ರಗಳಿಗೆ ಗ್ರಹಣ ಹಿಡಿದ್ಬಿಟ್ಟಿತ್ತು. ಆ ಹತಾಶೆಯ ನಡುವೆ ಹುಟ್ಟಿಕೊಂಡ ಚಿತ್ರವೇ ಎ. ಎ ಚಿತ್ರಕ್ಕಾಗಿಯೇ ಉಪ್ಪಿ ನಿರ್ಮಾಪಕರಾಗಿತ್ತು. ಎ ಚಿತ್ರಕ್ಕೆ ಒಟ್ಟು 3 ನಿರ್ಮಾಪಕರು, ಬಿ ಜಗನ್ನಾಥ್, ಬಿ ಮಂಜುನಾಥ್ ಮತ್ತು ಉಪೇಂದ್ರ. ಉಪ್ಪಿ ಎಂಟರ್ಟೈನರ್ಸ್ ಶುರುವಾಗಿದ್ದೇ ಆಗ. ಎ ಮೂಲಕ ಉಪ್ಪಿ ತಮ್ಮ ವೃತ್ತಿ ಬದುಕಿನ ಅತಿ ದೊಡ್ಡ ರಿಸ್ಕ್ ತೆಗೆದುಕೊಂಡಿದ್ರು. ಯಾಕಂದ್ರೆ ನಿರ್ದೇಶಕರಾಗಿ ಉಪ್ಪಿ ಹಳಬ್ರೆ, ಆದ್ರೂ ಹೀರೋ ಆಗಿ ಹೊಸಬ್ರೆ. ಅದುವರೆಗೆ ರವಿಚಂದ್ರನ್ ಬಿಟ್ರೆ ನಿರ್ದೇಶಕರೇ ಹೀರೋ ಆಗಿ ಗೆದ್ದು ಸ್ಟಾರ್ ಆದ ಉದಾಹರಣೆ ಕನ್ನಡದಲ್ಲಿ ಇರಲಿಲ್ಲ. ರವಿಚಂದ್ರನ್ ಕೂಡ ಹೀರೋ ಆಗಿ ಬಂದು ಡೈರೆಕ್ಟರ್ ಆಗಿದ್ದವರು. ಆದ್ರೆ ಉಪ್ಪಿ ಡೈರೆಕ್ಟರ್ ಆಗಿ ಬಂದು ಹೀರೋ ಆಗೋಕೆ ಹೊರಟಿದ್ರು. ಆದ್ರೆ ಜೊತೆಗೆ ಇಟ್ಕೊಂಡಿದ್ದವರೆಲ್ಲ ಹೊಸಬ್ರು. ಎ ಚಿತ್ರದ ಹೀರೋ ಉಪೇಂದ್ರ ಹೊಸಬ, ಎ ಚಿತ್ರದ ನಿರ್ಮಾಪಕರು ಹೊಸಬ್ರೆ, ಎ ಚಿತ್ರದ ನಾಯಕಿ ಚಾಂದಿನಿ ಹೊಸ ಹುಡುಗಿ, ಅದು ಅಮೆರಿಕಾದಲ್ಲಿದ್ದ ಮೇಡ್ ಇನ್ ಇಂಡಿಯಾ ಹುಡುಗಿ. ಇನ್ನೊಂದು ಪಾತ್ರ ಫಾರಿನ್ ಲೇಡಿ ಮಾರಿಯಾ, ಆಕೆ ಸ್ಕೂಲ್ ಟೀಚರ್ ಆಗಿದ್ದವರು. ಮ್ಯೂಸಿಕ್ ಗುರುಕಿರಣ್, ಅವರಿಗೂ ಅದು ಮೊದಲ ಸಿನಿಮಾ. ಚಿತ್ರಕ್ಕೆ ಸ್ಟಂಟ್ ಮಾಸ್ಟರ್ ಆಗಿದ್ದವರು ಫೈಟರ್ ಆಗಿದ್ದ ನೇಪಾಳಿ ಹುಡುಗ ವಿಕ್ರಮ್. ಡೈಲಾಗ್ ಕೊಟ್ಟ ಹುಡುಗ ಅಗ್ನಿದಿವ್ಯ. ನೃತ್ಯ ನಿರ್ದೇಶಕ ತ್ರಿಭುವನ್ ಚಂದ್ರು. ಗೀತ ರಚನೆಕಾರ ಪ್ರಸನ್ನ. ಕ್ಯಾಮ್ರಾ ಕೆಲಸ ಮಾಡಿದ್ದವರು ವೇಣು. ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದವರ ಕೈಗೆ ಮೂವಿ ಕ್ಯಾಮ್ರಾ ಕೊಟ್ಟಿದ್ರು ಉಪ್ಪಿ. ಅಫ್ಕೋರ್ಸ್ ಗುರುಕಿರಣ್ ಮತ್ತು ವೇಣು ಈಗ ಚಿತ್ರರಂಗದಲ್ಲಿ ದಿಗ್ಗಜರ ಸಾಲಿಗೆ ಸೇರಿ ಹೋಗಿದ್ದಾರೆ. ಆದ್ರೆ ಆಗ ಹೊಸಬ್ರೆ. ಅಂಥವ್ರನ್ನ ಇಟ್ಕೊಂಡು ಎ ಚಿತ್ರನ ಸೃಷ್ಟಿಸೋಕೆ ಹೊರಟಿದ್ರು ಉಪ್ಪಿ. ಎ ಚಿತ್ರ ಬಿಡುಗಡೆ ಆದ ಮೇಲಿನ ದಾಖಲೆಗಳ ಕತೆ ಪಕ್ಕಕ್ಕಿಡಿ. ರಿಲೀಸ್ ಆಗೋಕು ಮೊದಲೇ
ದಾಖಲೆ ಬರೆದಿತ್ತು. ಆಗಿನ ಕಾಲಕ್ಕೆ ಆಕಾಶ್ ಸ್ಟುಡಿಯೋದಲ್ಲಿ ಒಂದು ತಿಂಗಳ ಕಾಲ ರೀ ರೆಕಾರ್ಡ್ ಮಾಡಿದ್ದ ಚಿತ್ರ ಎ. ಆ ಚಿತ್ರಕ್ಕೆ ಆಗ 1,30,00,000 ಖರ್ಚಾಗಿತ್ತು. ಹೊಸಬರ ಚಿತ್ರಕ್ಕೆ ಅಷ್ಟು ದೊಡ್ಡ ಬಜೆಟ್ ಆಗಿದ್ದು ಕೂಡ ದಾಖಲೆಯೇ. ಅತಿ ಹೆಚ್ಚು ಶೆಡ್ಯೂಲ್ಗಳಲ್ಲಿ ಚಿತ್ರೀಕರಣಗೊಂಡಿದ್ದ ಚಿತ್ರ ಎ. ಹೀಗೆ ದಾಖಲೆಗಳನ್ನೇ ಬರೆದಿಟ್ಟುಕೊಂಡಿದ್ದ ಚಿತ್ರವನ್ನು ನೋಡಿದ್ದ ವಿತರಕರು ಇದ್ಯಾವ ಸಿನಿಮಾರಿ, ನಾನ್ ಸೆನ್ಸ್ ಎಂದು ಹೋಗಿದ್ರು. ಚಿತ್ರವನ್ನು ಆರಂಭದಲ್ಲಿ ಕೊಳ್ಳೋಕೆ ಯಾವ ವಿತರಕರು ಮುಂದೆ ಬರಲಿಲ್ಲ. ಆಗ ಎಂಟ್ರಿ ಕೊಟ್ಟವರೇ ಯಶ್ ರಾಜ್. ನಿಮಗೆ ನೀ ನಕ್ಕಾಗ ಅನ್ನೋ ಚಿತ್ರ ನೆನಪಿದ್ರೆ ಆ ಚಿತ್ರದಲ್ಲಿ ಹೀರೋ ಆಗಿದ್ದ ಹುಡುಗ ಈ ಯಶ್ ರಾಜ್. ಅವರಿಗೆ ಏನನ್ಸಿತ್ತೋ ಅವರು ಚಿತ್ರವನ್ನ ಒಳ್ಳೆ ರೇಟ್ಗೆ ಕೊಂಡ್ಕೊಂಡ್ರು. ಯಶ್ ರಾಜ್ ಬಿಟ್ರೆ ಆ ಚಿತ್ರವನ್ನ ಓಕೆ ಮಾಡಿದ್ದ ಇನ್ನೊಬ್ಬ ದಿಗ್ಗಜ ಲಹರಿ ವೇಲು. ಎ ಚಿತ್ರದ ಹಾಡುಗಳು ಇನ್ನು ರಾ ಇರೋವಾಗ್ಲೇ ಕೇಳಿ. ನಿರ್ಮಾಪಕರು ಕೇಳಿದಷ್ಟು ಮೊತ್ತಕ್ಕೆ ಆಡಿಯೋ ರೈಟ್ಸ್ ಕೊಂಡ್ಕೊಂಡಿದ್ರು ಲಹರಿ ವೇಲು. ಇನ್ನು ಚಿತ್ರಕ್ಕೆ ಪೋಸ್ಟರ್ ಡಿಸೈನ್ ಮಾಡಿದ್ದ ಹುಡುಗ ಭೂಷಣ್. ಆತನ ತಲೆಗೆ ತಮ್ಮ ಚಿತ್ರ ವಿಚಿತ್ರ ಐಡಿಯಾಗಳನ್ನೆಲ್ಲ ತುಂಬಿ ಕೈಗೆ ಕುಂಚ ಕೊಟ್ಟಿದ್ರು ಉಪ್ಪಿ. ಸಿನಿಮಾದ ಪೋಸ್ಟರ್ಗಳು ಅಕ್ಷರಶಃ ಮೋಡಿ ಮಾಡಿದ್ವು. ಏನಿದೆ ಈ ಚಿತ್ರದಲ್ಲಿ ಎಂದು ಅರ್ಥವಾಗದೆ ತಲೆ ಕೆರೆದುಕೊಂಡಿದ್ರು ಜನ. ಸಿನಿಮಾ ನೋಡದವರನ್ನು ನಿಂತು ನೋಡುವಂತೆ ಮಾಡಿದ್ದ ಉಪ್ಪಿ ಮೊದಲ ಯುದ್ಧದಲ್ಲಿ ಗೆದ್ದಿದ್ರು. ಅದಾದ ಮೇಲೆ ರಿಲೀಸ್ ಸಾಹಸ. ಚಿತ್ರಮಂದಿರಗಳು ಖಾಲಿ ಇರಲಿಲ್ಲ. ಆಗ ಉಪ್ಪಿಗೆ ವರವಾಗಿದ್ದು ಅದೃಷ್ಟ. ಹೌದು, ಏ ರಿಲೀಸ್ ಆಗೋಕೆ 2 ವಾರ ಮೊದಲು ನಮ್ಮೂರ್ ಹುಡುಗ ಮತ್ತು ಮಾತಿನ ಮಲ್ಲ ಚಿತ್ರಗಳು ಬಂದಿದ್ವು. ಆ ಚಿತ್ರಗಳು ಸೋತ್ ಕಾರಣಕ್ಕಾಗಿ ಏ ಚಿತ್ರಕ್ಕೆ ಥಿಯೇಟರ್ ಸಿಕ್ಕಿದ್ವು. ಹಾಗೆ ರಿಲೀಸ್ ಆದ ಚಿತ್ರ ಮೊದಲ ದಿನವೇ ಸಂಚಲನ ಸೃಷ್ಟಿಸಿಬಿಟ್ಟಿತ್ತು. ಅದಕ್ಕೆ ಕಾರಣವಾಗಿದ್ದು ಓಂ. ಪ್ರೇಕ್ಷಕರಿಗೆ ನಟ ಉಪ್ಪಿಯ ಪರಿಚಯವೇ ಇರಲಿಲ್ಲ. ಓಂ ಚಿತ್ರದ ಡೈರೆಕ್ಟರ್ ಮಾಡಿದಾನಂತೆ ಕಣ್ರಿ, ಹೆಂಗಾಯ್ತು ನೋಡೋಣ ಎಂದು ಚಿತ್ರಮಂದಿರಕ್ಕೆ ನುಗ್ಗಿದ್ದ ಪ್ರೇಕ್ಷಕರಿಗೆ ಮೊದಮೊದಲು ಚಿತ್ರದ ಕಥೆ ಏನು ಎನ್ನುವುದೇ ಅರ್ಥವಾಗಿರಲಿಲ್ಲ. ಆದ್ರೆ ಚಿತ್ರ ಇಷ್ಟವಾಗ್ಬಿಟ್ಟಿತ್ತು. ಅರ್ಥ ಆಗ್ಲಿಲ್ಲ, ಅರ್ಥ ಮಾಡಿಕೊಳ್ಳೋಕೆ ಹೋಗ್ತಿದ್ದೀನಿ ಅನ್ನೋ ಪ್ರೇಕ್ಷಕರ ಸಂಖ್ಯೆ ಜಾಸ್ತಿ ಇತ್ತು. ಚಿತ್ರ ರಿಲೀಸ್ ಆಗೋಕೆ ಮೊದಲು 500 ಕ್ಯಾಸೆಟ್ ಕೂಡ ಸೇಲ್ ಆಗಿರಲಿಲ್ಲ. 18,000 ಕ್ಯಾಸೆಟ್ ಗೋಡೌನ್ ನಲ್ಲಿದ್ವು. ಆದ್ರೆ ಸಿನಿಮಾ ರಿಲೀಸ್ ಆದ ನಂತರ ಕೇವಲ 2 ವಾರದಲ್ಲಿ 65,000 ಕ್ಯಾಸೆಟ್ ಸೇಲ್ ಆದ್ವು. ಕ್ಯಾಸೆಟ್ ರೆಡಿ ಮಾಡೋಕೆ ಟೈಮ್ ಸಿಗದಷ್ಟು ವೇಗವಾಗಿ ಸೇಲ್ ಆಯ್ತು ಎಂದು ನೆನಪಿಸಿಕೊಳ್ತಾರೆ ಲಹರಿ ವೇಲು. ಚಿತ್ರ ರಿಲೀಸ್ ಆದ ಮೊದಲ 50 ದಿನ ಎಲ್ಲಾ ಥಿಯೇಟರ್ಗಳಲ್ಲೂ ಹೌಸ್ಫುಲ್. ಇದರ ನಡುವೆ ನಿರ್ಮಾಪಕರಿಬ್ಬರ ಮಧ್ಯೆ ಮುನಿಸು ಬಂದಿತ್ತು. ಚಿತ್ರ ರಿಲೀಸ್ ಆಗೋಕೆ ಮೊದಲೇ ಶುರುವಾದ ಬಿಕ್ಕಟ್ಟಿನಿಂದಾಗಿ ಚಿತ್ರವನ್ನ ಯಶ್ ರಾಜ್ ಸಂಸ್ಥೆಗೆ ಕೊಟ್ಟು ಬಿಟ್ಟಿದ್ರು ನಿರ್ಮಾಪಕರು. ಇಬ್ರು ನಿರ್ಮಾಪಕರಿಗೆ ದೊಡ್ಡ ಲಾಭವಾಗದೆ ಹೋದರೂ ಹಠಕ್ಕೆ ಬಿದ್ದಿದ್ದ ಉಪೇಂದ್ರ ಮತ್ತು ಕಷ್ಟಕಾಲದಲ್ಲಿ ಜೊತೆಯಾಗಿದ್ದ ಯಶ್ ರಾಜ್ ಇಬ್ಬರಿಗೂ ದುಡ್ಡು ಹರಿದು ಬಂದಿತ್ತು, ಅದು ಕೋಟಿಗಳ ಲೆಕ್ಕದಲ್ಲಿ. ಇಷ್ಟೆಲ್ಲ ಆಗಿಯೂ ಏ ಚಿತ್ರ 100 ಡೇಸ್ ಆಚರಿಸುವುದು ಅನುಮಾನವಾಗಿತ್ತು. ಆಗ ಅಕ್ಷರಶಃ ಕೆರಳಿದ್ರು ಉಪೇಂದ್ರ. ಇಲ್ಲಿ ಗಾಂಧಿ ತರ ನಡ್ಕೊಂಡ್ರೆ ಯಾರೂ ಕೇಳಲ್ಲ, ಹಿಟ್ಲರ್ ತರ ನಡ್ಕೋಬೇಕು. ಆಗಲೇ ಮರ್ಯಾದೆ ಗೌರವ, ನಮ್ಮ ತಾಳ್ಮೆಯೂ ಕೆಟ್ಟಿದೆ, ಥಿಯೇಟರ್ ಮುಂದೆ ಪ್ರತಿಭಟನೆ ಕೂರ್ತೀವಿ ಎಂದಿದ್ರು ಉಪ್ಪಿ. ಹಾಗೆ ಉಪೇಂದ್ರ ಕೆರಳೋದಕ್ಕೆ ಕಾರಣವೂ ಇತ್ತು. ಏ ಚಿತ್ರಕ್ಕೂ ಮೊದಲು ರಮೇಶ್ ಅರವಿಂದ್ ಅಭಿನಯದ 2 ಚಿತ್ರಗಳಿಗೆ ಗಾಂಧಿನಗರದ ವಿಚಿತ್ರ ಮಾಫಿಯಾ ಬಿಸಿ ತಟ್ಟಿತ್ತು. ಉಲ್ಟಾ ಪಲ್ಟಾ ಮತ್ತು ಅಂತರ್ಗಾಮಿ ಚಿತ್ರಗಳು ಚೆನ್ನಾಗಿ ಹೋಗುತ್ತಿರುವಾಗ್ಲೇ ಥಿಯೇಟರ್ನಿಂದ ಎತ್ತಂಗಡಿ ಆಗಿದ್ವು. ಅದು ನಮ್ಮ ಚಿತ್ರಕ್ಕೂ ಆಗುವುದು ಬೇಡ ಎಂದು ಯುದ್ಧ ಕಿಳಿದಿದ್ರು ಉಪ್ಪಿ. ಫಿಲಂ ಚೇಂಬರ್ ನೆರವಿನಿಂದಾಗಿ ಚಿತ್ರ ಚಿತ್ರಮಂದಿರಗಳಲ್ಲೇ ಉಳಿದು 25 ವಾರ ಪ್ರದರ್ಶನ ಕಂಡಿತ್ತು. ಏ ಚಿತ್ರ ರಿಲೀಸ್ ಆದ ಬೆನ್ನಲ್ಲೇ ಚಿತ್ರದ ಬಗ್ಗೆ ವಿವಾದಗಳೆದ್ದಿದ್ದವು. ಏ ಸಿನಿಮಾದಲ್ಲಿ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಚಿತ್ರಿಸಲಾಗಿದೆ ಎಂದು ಕೆಲವರು ಆಕ್ಷೇಪ ಎತ್ತಿದರೆ, ಇನ್ನು ಉಪೇಂದ್ರ ಮತ್ತು ಪ್ರೇಮಾ ನಡುವಿನ ಭಗ್ನ ಪ್ರೇಮದ ಕಥೆ ಎಂಬ ಇನ್ನೊಂದು ಗಾಸಿಪ್ ಎದ್ದಿತ್ತು. ಗಣೇಶನ ಮೂರ್ತಿಯನ್ನು ಬಾವಿಗೆ ಎಸೆದು ಐ ಆಮ್ ಗಾಡ್, ಗಾಡ್ ಇಸ್ ಗ್ರೇಟ್ ಎನ್ನುವ ದೃಶ್ಯವಂತೂ ವಿವಾದಗಳ ಚಂಡಮಾರುತವನ್ನೇ ಎಬ್ಬಿಸಿತ್ತು. ಇದೆಲ್ಲದರ ಜೊತೆಗೆ ರಿಲೀಸ್ ಆಗಿ 20 ವಾರಗಳ ನಂತರ ಮತ್ತೊಂದು ವಿವಾದ ಎದ್ದಿತ್ತು. ಅದು ಚಿತ್ರದ ಹೇಳ್ಕೊಳಕೊಂದೂರು ಹಾಡು. ಆ ಹಾಡಿನ ಸಾಹಿತ್ಯವನ್ನು ನಮ್ಮ ಅನುಮತಿಯಿಲ್ಲದೆ ಬಳಸಿಕೊಳ್ಳಲಾಗಿದೆ ಎಂದು ಜಿಪಿ ರಾಜರತ್ನಂ ಅವರ ಮಗಳು ಶೈಲಜಾ ಶ್ರೀಧರ್ ಕೋರ್ಟ್ ಮೆಟ್ಟಿಲೇರಿದ್ರು. ಅದಾದ ಮೇಲೆ ಆ ವಿವಾದವೂ ಬಗೆಹರಿಯುತ್ತೇನೆ. ಏ ಸಿನಿಮಾ ಆಗಿನ ಕಾಲಕ್ಕೆ 25 ಕೋಟಿಗೂ ಹೆಚ್ಚು ಸಂಪಾದನೆ ಮಾಡಿದ್ದ ಚಿತ್ರ. ಇವತ್ತಿನ ಲೆಕ್ಕದಲ್ಲಿ ಅದು ಸುಮಾರು 100 ಕೋಟಿ ಎನ್ನಬಹುದೇನೋ. ಇವತ್ತಿಗೂ ಕನ್ನಡ ಚಿತ್ರರಂಗದ ಕ್ಲಾಸಿಕ್ ಚಿತ್ರವಾಗಿ ನಿಂತಿದೆ ಏ.
ಇತ್ತೀಚೆಗೆ ಜಗತ್ತಿನ ಟಾಪ್ 50 ನಿರ್ದೇಶಕರು ಯಾರು ಎಂದು ಅಂತಾರಾಷ್ಟ್ರೀಯ ಮ್ಯಾಗಜಿನ್ ಮಾಡಿದ ಸಮೀಕ್ಷೆಯ ಪಟ್ಟಿಯಲ್ಲಿ ಉಪೇಂದ್ರ ಅವರಿಗೂ ಸ್ಥಾನ ಸಿಕ್ಕಿದೆ. ಈ ಚಿತ್ರ ರಿಲೀಸ್ ಆದಾಗ ಅದರ ಬಗ್ಗೆ ಪಕ್ಕಾ ವಿಮರ್ಶೆ ಬರೆದಿದ್ದವರು ಪತ್ರಕರ್ತ ಉದಯ ಮರಕಿಣಿ. ಎ ಸ್ಟಾರ್ ಇಸ್ ಬಾರ್ನ್ ಎಂದು ಶೀರ್ಷಿಕೆ ಕೊಟ್ಟು ಚಿತ್ರಪ್ರಭದಲ್ಲಿ ಲೇಖನ ಬರೆದಿದ್ರು. ಒಂದು ಚಿತ್ರ ಹಿಟ್ಟಾದ್ರೆ ಸ್ಟಾರ್ ಆಗ್ತಾರಾ ಎಂದು ಪ್ರಶ್ನಿಸಿದವರಿಗೆ ಉತ್ತರವಾಗಿ ಮತ್ತೆ ಮತ್ತೆ ಗೆದ್ದು ತೋರಿಸಿದವರು ಉಪೇಂದ್ರ. ಉದಯ ಮರಕಿಣಿ ಅವರ ಭವಿಷ್ಯ ಸುಳ್ಳಾಗ್ಲಿಲ್ಲ, ಉಪೇಂದ್ರ ರಿಯಲ್ ಸ್ಟಾರ್ ಆದ್ರು. ಈ ಚಿತ್ರ ಉಪೇಂದ್ರ ಅವರ ಸಮಸ್ತ ಪ್ರತಿಭೆ ತಾಕತ್ತುಗಳನ್ನ ಬಸಿದುಕೊಂಡಿದ್ದ ಚಿತ್ರ. ಅದಾದ ನಂತರ ಅಂತಹದೊಂದು ಚಿತ್ರಕಥೆಯನ್ನು ಮತ್ತೆ ಮಾಡೋಕೆ ಸ್ವತಃ ಉಪ್ಪಿಗೂ ಇನ್ನೂ ಸಾಧ್ಯವಾಗಿಲ್ಲ. ದಟ್ ಇಸ್ ಏ